ಇಷ್ಟೇ ಬರುತ್ತೆ 5.5 kg ವರೆಗೂ ಲೋಡ್ ಕೊಡಬಹುದು 1 ಅವರ್ಗೆ 1/2 ಲೀಟರ್ ಪೆಟ್ರೋಲ್. ಇದರಲ್ಲಿ 1 ಟನ್ AC ಲೈಟಿಂಗ್ಸ್ ಯೂಸ್ ಮಾಡಬಹುದು. ಎಲ್ಲ ತೋರಿಸಬಹುದು. ಏನು ಅಷ್ಟು ಸೌಂಡ್ ಕೂಡ ಇಲ್ಲ. ಗಂಟೆಗೆ 1/2 ಲೀಟರ್. ಇದಕ್ಕೆ 500 ಲೀಟರ್ ಎತ್ತುತ್ತೆ. ಇಂಜಿನ್ ಆಯಿಲ್ ಹೋಂಡಾ ಜನರೇಟರ್ಗೆ ನಮ್ದೇ ಇಂಜಿನ್ ಆಯಿಲ್ ಇದೆ. 2.8 kg 2400 ವಾಟ್ಸ್ ವರೆಗೂ ಲೋಡ್ ಕೊಡಬಹುದು. ಸೌಂಡ್ ಇಷ್ಟೇ ಬರೋದು. ಇಲ್ಲ ಗಾಡಿ ಎಷ್ಟು 10 ಸೆಕೆಂಡ್ ಅಲ್ಲಿ ಪವರ್ ಹೋದ್ರೆ ಆನ್ ಆಗುತ್ತೆ, 10 ಸೆಕೆಂಡ್ ಅಲ್ಲಿ ಪವರ್ ಬಂದ್ರೆ ಆಫ್ ಆಗುತ್ತೆ. ನಿಮಗೆ ಮಾವಿನ ತೋಟಕ್ಕೆ, ಅಡಿಕೆ ತೋಟಕ್ಕೆ ಅಂತ ಕಡೆ ಎಲ್ಲ ಯೂಸ್ ಮಾಡಬಹುದು. ಆಲ್ಮೋಸ್ಟ್ ಒಂದು 35 ಇಯರ್ಸ್ ಇಂದ ಇವರು ಬಿಸ್ನೆಸ್ ಅಲ್ಲಿ ಇದ್ದಾರೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪವನ್ ಮಾತಾಡ್ತಿರೋದು. ಸೊ ಇವತ್ತು ನಾವು ಎಲ್ಲಿದ್ದೀವಿ ಅಂದ್ರೆ RS ಪವರ್ ಕಂಟ್ರೋಲ್ಸ್ ಅಂತ. ಇಷ್ಟೊಂದು ಕಡೆ ಬಂದ್ಬಿಟ್ಟು ಪವರ್ ಲಾಸ್ ಇರುತ್ತೆ, ಮತ್ತೆ ಪವರ್ ಕಟ್ಸ್ ಎಲ್ಲ ಇರುತ್ತೆ. ಯಾಕಂದ್ರೆ ಒಂದು ಕಮರ್ಷಿಯಲ್ ಬೇಕಂದ್ರೆ ಒಂದು ಪವರ್ ಎಷ್ಟು ಇಂಪಾರ್ಟೆಂಟ್ ಆಗಿ ಗೊತ್ತಿರುತ್ತೆ, ಮತ್ತೆ ಒಂದು ಮನೆಗೆ ಬೇಕಂದ್ರೂ ಪವರ್ ಇಂಪಾರ್ಟೆಂಟ್. ಸೊ ಇವ್ರ ಹತ್ರ ಎಲ್ಲ ಕೈಂಡ್ಸ್ ಆಫ್ ಜನರೇಟರ್ಸ್ ಎಲ್ಲ ಇದೆ. ಅದು ಮಾತ್ರ ಅಲ್ಲ, ಅಗ್ರಿಕಲ್ಚರ್ ರಿಲೇಟೆಡ್ ಪ್ರಾಡಕ್ಟ್ಸ್ ಎಲ್ಲ ಕೂಡ ಇಲ್ಲಿ ಸಿಗುತ್ತೆ ಅಂತಾನೆ ಹೇಳ್ಬೋದು. ಅದನ್ನು ಬೇರೆ ಯಾವುದು ಬ್ರ್ಯಾಂಡ್ ಅಲ್ಲ, ನಮ್ಮ ಹೋಂಡಾದು. ಸೊ ಮೇಡ್ ಇನ್ ಇಂಡಿಯಾ ಪ್ರಾಡಕ್ಟ್ಸ್ ಕೂಡ ಇದೆ, ಇಂಪೋರ್ಟೆಡ್ ಬ್ರ್ಯಾಂಡ್ಸ್ ಕೂಡ ಇದೆ. ಸೊ ಒಳಗೆ ಬಂದರೆ ನೀವು ತೋರಿಸ್ಬೋದು ಎಷ್ಟೊಂದು ಪ್ರಾಡಕ್ಟ್ಸ್ ಇದೆ ಅಂತ ನೋಡಿ. ಸೊ ಇವರು ಆಲ್ಮೋಸ್ಟ್ ಒಂದು 35 ಇಯರ್ಸ್ ಇಂದ ಇವರು ಬಿಸ್ನೆಸ್ ಅಲ್ಲಿ ಇದ್ದಾರೆ. ಅಥೋರೈಸ್ಡ್ ಡಿಸ್ಟ್ರಿಬ್ಯೂಟರ್ ಅಂತಾನೆ ಹೇಳ್ಬೋದು. ಜನರೇಟರ್ ಇಂದ ಸ್ಟಾರ್ಟ್ ಆಗಿ ಆಲ್ಮೋಸ್ಟ್ ತುಂಬಾನೇ ದೊಡ್ಡ ಜನರೇಟರ್ಸ್ ಎಲ್ಲ ಕೂಡ ಇದೆ. ಇದೆಲ್ಲಾನು ಆಕ್ಚುಲಿ ನಿಮಗೆ ಒಂದು ಪೆಟ್ರೋಲ್ ಜನರೇಟರ್ಸ್ ಅಂತ ಕೂಡ ಹೇಳ್ಬೋದು. ಸೊ ಮೇಲ್ಗಡೆ ಕೂಡ ನೋಡ್ಬೋದು ಗ್ರಾಸ್ ಕಟ್ಟರು ಅಥವಾ ಡಿಫ್ರೆಂಟ್ ಅಗ್ರಿಕಲ್ಚರ್ ರಿಲೇಟೆಡ್ ಪ್ರಾಡಕ್ಟ್ಸ್ ಕೂಡ ಇದೆ. ಇವರು ಮತ್ತೆ ಹೊಸದ್ ಮಾತ್ರ ಅಲ್ಲ, ಇವನ್ ಯೂಸ್ಡ್ ಕೂಡ ಇವರು ಮಾಡ್ತಿದ್ದಾರೆ, ಡೀಲ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಹೊಸದ್ ಕೂಡ ತೊಗೊಬೋದು. ಯಾರು ಯೂಸ್ಡ್ ಏನಾದ್ರು ಪ್ರಾಡಕ್ಟ್ಸ್ ಹುಡುಕ್ತಿದ್ರೆ ಅದು ಕೂಡ ಬೇಕಾದ್ರೆ ತೊಗೊಬೋದು. ಮತ್ತೆ ನಿಮಗೆ ಏನಾದ್ರು ಹೋಂಡಾ ನೀವು ಏನಾದ್ರು ಯೂಸ್ ಮಾಡ್ತಾ ಇದ್ರೆ ಈ ತರ ಜನರೇಟರ್ಸ್ ಎಲ್ಲ, ಅದೇನಾದ್ರು ಸರ್ವಿಸ್ ಬೇಕಂದ್ರೆ ಕೂಡ ಸರ್ವಿಸ್ ಕೂಡ ನೀವು ಮಾಡಿಸ್ಕೊಬಹುದು. ಮೇಲ್ಗಡೆ ಕೂಡ ಎಷ್ಟು ಸ್ಟಾಕ್ ಅವೈಲೇಬಲ್ ಇದೆ ಅಂತ. ಸೊ ಇವ್ರ ಹತ್ರ ಆಲ್ಮೋಸ್ಟ್ ಒಂದು ಇನ್ವೆಂಟ್ರಿ ಕೂಡ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಬೇಸಿಕ್ ಇಂದ ಸ್ಟಾರ್ಟ್ ಆಗಿ ಹೈ ಲೆವೆಲ್ ತನಕ ಎಲ್ಲ ಆಪ್ಷನ್ಸ್ ಕೂಡ ಇದೆ. ಸೊ ಇವರು ಸರ್ವಿಸ್ ಆಗಲಿ ಸೇಲ್ಸ್ ಆಗಲಿ ಎಲ್ಲಾನು ಆಲ್ಮೋಸ್ಟ್ ಒಂದು ಸೂಪರ್ ಇಂಪಾರ್ಟೆನ್ಸ್ ಕೊಡ್ತಾರೆ ಅಂತ ಹೇಳ್ಬೋದು. ಇವ್ರ ಲೊಕೇಶನ್ ಎಕ್ಸಾಕ್ಟ್ಲಿ ಎಲ್ಲಿದೆ ಅಂದ್ರೆ ನಮ್ಮ ಬೆಂಗಳೂರು JC ರೋಡ್ ಮೇನ್ ರೋಡ್ ಆಪೋಸಿಟ್ ಭಾರತ್ ಪೆಟ್ರೋಲಿಯಂ ಹತ್ರನೇ ಬರುತ್ತೆ. ಸೊ ನಿಮಗೆ ಆಕ್ಸೆಸಿಬಲ್ ಕೂಡ ತುಂಬಾ ಈಸಿ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಒಂದು ಸೆಂಟರ್ ಆಫ್ ದ ಸಿಟಿಯಲ್ಲಿದೆ. ಸೊ ನೋಡ್ಬೋದು ಇಲ್ಲಿ ಕೂಡ ಎಷ್ಟು ದೊಡ್ಡ ಜನರೇಟರ್ಸ್ ಎಲ್ಲ ಇದೆ ಅಂತ. ಯಾಕಂದ್ರೆ ಇದು ಒಂದು ಕಂಪನಿ ಪ್ರಾಡಕ್ಟ್. ನಿಮ್ಗೆ ಗೊತ್ತಿರುತ್ತೆ ಹೋಂಡಾ ಕಾರ್ಸ್ ಎಲ್ಲ ಇಲ್ಲಿ ಮ್ಯಾನುಫ್ಯಾಕ್ಚರ್ ಇರುತ್ತೆ ಅಂತ. ಸೊ ಅದೇ ಕಂಪನಿಯವರು ಈ ಜನರೇಟರ್ಸ್ ಕೂಡ ಮಾಡ್ತಿದ್ದಾರೆ. ಸೊ ಇಲ್ಲಿ ಕೂಡ ನೋಡ್ಬೋದು ಅದರದ್ದು 2 ಸ್ಟ್ರೋಕ್ ಆಯಿಲ್ಸ್ ಎಲ್ಲ ಇರುತ್ತೆ, ಇಂಜಿನ್ ಆಯಿಲ್ಸ್. ಇದು ಕೂಡ ಹೋಂಡಾದ ಆಯಿಲ್ಸ್ ಕೂಡ ಇದೆ, ಸ್ಪೇರ್ ಪಾರ್ಟ್ಸ್ ಎಲ್ಲ ಕೂಡ ಅವೈಲೇಬಲ್ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲಾನು ತಿಳ್ಕೊಳ್ಳೋಣ ಬನ್ನಿ. ನಮ್ಮ ಮುಂದೆ ರವಿ ಸರ್ ಇದ್ದಾರೆ, ನೋಡ್ತಿರ್ಬೋದು. ಇವರು ಆಕ್ಚುಲಿ ಓನರ್ ಆಫ್ ದ ಶಾಪ್ ಅಂತ ಹೇಳ್ಬೋದು. ನಮಸ್ಕಾರ ಸರ್. ನಮಸ್ತೆ ಸರ್. ಸರ್ ಎಷ್ಟು ವರ್ಷದಿಂದ ನೀವು ಈ ಬಿಸ್ನೆಸ್ ಅಲ್ಲಿ ಇರೋದು? 35 ಇಯರ್ಸ್ ಆಲ್ಮೋಸ್ಟ್. ಸೊ ನೀವೇನು ಅಥೋರೈಸ್ಡ್ ಡಿಸ್ಟ್ರಿಬ್ಯೂಟರ್ ಅಂತ? distributors for Bangalore, Honda from the past 35 years. 35 years. Sales, service, spare parts, anything related to generators, brush cutters, agricultural ಎಲ್ಲಾನು ಅವೈಲೇಬಲ್ ಇದೆ. ಎಲ್ಲ ಅವೈಲೇಬಲ್ ಇದೆ. ಸೂಪರ್ ಸರ್. ಇವಾಗ ಬೇಸಿಕ್ ಅಂದ್ರೆ ಒಂದು ಜನರೇಟರ್ದು ಸ್ಟಾರ್ಟಿಂಗ್ ಪ್ರೈಸು ಈ ಕ್ವಾಲಿಟಿ ಆಲ್ಮೋಸ್ಟ್ ಗೊತ್ತಿರುತ್ತೆ ಎಲ್ರಿಗೂ. ಒಂದು ಹೋಂಡಾ ಕಂಪನಿ ಕಾರ್ ಏನು ಇದು ಮಾಡ್ತಾರೋ ಅದೇ ಕಂಪನಿನೇ ಇವಾಗ ಜನರೇಟರ್ ಕೂಡ ಮಾಡ್ತಾ ಇರೋದು. ಸೊ ಒಂದು ಬೇಸಿಕ್ ಪ್ರೈಸ್ ಅಂದ್ರೆ ಎಷ್ಟಿಂದ ಸ್ಟಾರ್ಟ್ ಆಗ್ಬೋದು ಸರ್? ಬೇಸಿಕ್ 32,000 ಇಂದ ಸ್ಟಾರ್ಟ್ ಆಗಿ ಅಪ್ ಟು 2,25,000 ವರೆಗೂ ಇದೆ. ಆಲ್ಮೋಸ್ಟ್ ಎಲ್ಲ ಪರ್ಪಸ್ಗೂ ನಿಮ್ಮ ಹತ್ರ ಅವೈಲೇಬಲ್ ಇದೆ. ಹೌದು, ಕಮರ್ಷಿಯಲ್, ರೆಸಿಡೆನ್ಷಿಯಲ್, ಫೀಲ್ಡ್ ವರ್ಕ್ ಯಾವ್ದಕ್ಕೂ ಬೇಕಂದ್ರೆ ಅವೈಲೇಬಲ್ ಇದೆ. ಓಕೆ ಸರ್. ಇವಾಗ ಬ್ಯಾಂಗ್ಳೂರಲ್ಲಿ ಇರೋರು, ಬ್ಯಾಂಗ್ಳೂರ್ ಅಕ್ಕಪಕ್ಕ ಇರೋರು ಇಲ್ಲಿ ಬಂದು ನೋಡಿ ತಗೊಂತಾರೆ. ಸಪೋಸ್ ಇವಾಗ ಬೇರೆ ಒಂದು ಪ್ಲೇಸ್ ಇಂದ ಆರ್ಡರ್ ಮಾಡ್ಬೇಕಂದ್ರೆ ಆನ್ಲೈನ್ ಅಲ್ಲಿ ನೋಡ್ಬಿಟ್ಟು ಆರ್ಡರ್ ಮಾಡಿದ್ರೆ ನೀವು ಶಿಪ್ಪಿಂಗ್ ಮಾಡ್ತೀರಾ ಅಂತ ಸರ್? ಹೌದು ಸರ್, ನಾವು ಥ್ರೂ VRL ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಂದ್ರೂ ಶಿಪ್ಪಿಂಗ್ ಮಾಡ್ತೀರಾ? ರೀಸನಬಲ್ ಚಾರ್ಜಸ್ ಅಲ್ಲಿ ಶಿಪ್ಪಿಂಗ್ ಮಾಡ್ತೀವಿ. ಓಕೆ ಸರ್. ನೆಕ್ಸ್ಟ್ ಬಂದ್ರೆ EMI ಆಪ್ಷನ್ಸ್ ಏನಾದ್ರು ಅವೈಲೇಬಲ್ ಇದೆಯಾ ನಿಮ್ಮ ಹತ್ರ? ಕ್ರೆಡಿಟ್ ಕಾರ್ಡ್ ಇದೆ, ಮತ್ತೆ ಆನ್ಲೈನ್ ಪೇಮೆಂಟ್ಸ್ ಎಲ್ಲ ಇದೆ. ಆನ್ಲೈನ್ ಪೇಮೆಂಟ್ಸ್ ಎಲ್ಲ ಸರ್. ಓಕೆ ಸರ್. ಸದ್ಯಕ್ಕೆ ಇವಾಗ ನಮ್ಮ ಹತ್ರ ಬ್ಯಾಕ್ಗ್ರೌಂಡ್ ನೋಡ್ತಿರ್ಬೋದು, ತುಂಬಾನೇ ಮಾಡೆಲ್ಸ್ ಇದೆ. ಎಷ್ಟು ಮಾಡೆಲ್ಸ್ ಇದೆ ಅಂತ ಟೋಟಲ್? ಅಪ್ರಾಕ್ಸಿಮೇಟ್ಲಿ ನಿಮಗೆ ಹೋಂಡಾದಲ್ಲಿ ಎಲ್ಲ ತರ ಎಕ್ವಿಪ್ಮೆಂಟ್ ಸೇರಿ ಒಂದು 40 to 50 ಇದೆ. 40 to 50 ಮಾಡೆಲ್ಸ್ ಇದೆ. ಓಕೆ. ಸೊ ನೆಕ್ಸ್ಟ್ ಬಂದ್ರೆ ಇವಾಗ ಯೂಸ್ಡ್ ಮಾಡೆಲ್ಸ್ ಏನಾದ್ರು ತಗೊಬೇಕಂದ್ರೆ ಸ್ಟಾರ್ಟಿಂಗ್ ಪ್ರೈಸ್ ಎಷ್ಟಿಂದ ಇರುತ್ತೆ ಸರ್ ಒಂದು ಡೊಮೆಸ್ಟಿಕ್ ಪರ್ಪಸ್? ಅಪ್ ಟು ಸ್ಟಾರ್ಟಿಂಗ್ 15,000 ಇಂದ ಅಪ್ ಟು 1.5 lakh. ನೆಕ್ಸ್ಟ್ ಒಂದು ಕಮರ್ಷಿಯಲ್ ಪರ್ಪಸ್ ಅಂದ್ರೆ ಎಷ್ಟಿಂದ ಸ್ಟಾರ್ಟ್ ಆಗ್ಬೋದು? ಅದು ಅಪ್ರಾಕ್ಸಿಮೇಟ್ಲಿ 50 to 2 lakhs. 2 lakhs ಅಲ್ಲಿ ಬರುತ್ತೆ. ಓಕೆ. ಸೊ ಇವಾಗ ಫುಲ್ ಎಲ್ಲ ಪ್ರಾಡಕ್ಟ್ ಬಗ್ಗೆ ಡೀಟೇಲ್ಸ್ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳೋಣ ಬನ್ನಿ ಸರ್. ನಿಮ್ಮ ಹತ್ರ ಜನರೇಟರ್ಸ್ ಬಿಟ್ಟು ಬೇರೆ ಏನೆಲ್ಲ ಪ್ರಾಡಕ್ಟ್ಸ್ ಅವೈಲೇಬಲ್ ಇದೆ? ಬೇರೆ ಅಂದ್ರೆ ಇಂಜಿನ್ ಇದೆ, GX 25 ಅಂತ ಬರುತ್ತೆ. 35 ಇಂಜಿನ್ ಇದೆ. 1 HP, 1.5 HP, 2 HP, ಮತ್ತೆ 2.5 HP, 3 HP,
4.5 HP 6 HP ವರೆಗೂ ಇದೆ ಇಂಜಿನ್ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊ ಇದೆಲ್ಲ ಯಾವ್ದಕ್ಕೆ ಯೂಸ್ ಮಾಡ್ತೀವಿ? ಇದೆಲ್ಲ ಬ್ರಷ್ ಕಟ್ರಿಗೆ ಯೂಸ್ ಮಾಡೋದು, ಅಗ್ರಿಕಲ್ಚರ್ಗೆ ಏನೇ ಇದ್ರೂ ಯೂಸ್ ಮಾಡ್ಕೋಬಹುದು ಅದು ಇಂಜಿನ್. ಅದಾದ್ಮೇಲೆ ವಾಟರ್ ಪಂಪ್ 1.5 HP ವಾಟರ್ ಪಂಪ್, 2 HP ವಾಟರ್ ಪಂಪ್. ಇದು ನಾನ್ ಸೆಲ್ಫ್ ಫ್ರೇಮಿಂಗ್, ಇದು ಸೆಲ್ಫ್ ಫ್ರೇಮಿಂಗ್ 2 HP, 3 HP ಸೆಲ್ಫ್ ಫ್ರೇಮಿಂಗ್. ಅದರಲ್ಲಿ ಡೀಸೆಲ್ ವಾಟರ್ ಪಂಪ್ನು ಬರುತ್ತೆ, ಒಂದು ಡೀಸೆಲ್ 5.5 HP ಡೀಸೆಲ್ದು ಇದೆ 5.5 HP ಲಾಸ್ಟ್ ಮಾಡೆಲ್ ಅದೇ ಬರೋದು. ಅದಾದ್ಮೇಲೆ ಹೋಂಡಾ 1 kV ಜನರೇಟರ್ EP1000 ಅಂತ ಮಾಡೆಲ್ ಜನರೇಟರ್, EP1000 ಮತ್ತೆ 3 kV ಸೆಲ್ಫ್ ಅಂಡ್ ಮ್ಯಾನ್ಯುವಲ್ ಬರುತ್ತೆ. 7 kV ಫ್ಯೂಯಲ್ ಇಂಜೆಕ್ಟರ್ ಮಾಡೆಲ್. ಸೌಂಡ್ ಎಲ್ಲ ಇಷ್ಟೇ ಬರುತ್ತೆ. 5.5 kV ವರೆಗೂ ಲೋಡ್ ಕೊಡಬಹುದು. ಇದು 5.5 ಇಂದ 6 kV ಅಷ್ಟು ಲೋಡ್ ಕೊಡಬಹುದು. ಗಂಟೆಗೆ 2 ಲೀಟರ್ ಪೆಟ್ರೋಲ್ ತಗೊಳುತ್ತೆ. ಓಕೆ ಸರ್. ಅದಾದ್ಮೇಲೆ ಲ್ಯಾಂಡ್ ಮೋವರ್ ಬರುತ್ತೆ. ಓಕೆ. ಸೊ ನೆಕ್ಸ್ಟ್ ಇವಾಗ ಸ್ಟಾರ್ಟಿಂಗ್ ಇಂದ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ಬಿಡೋಣ. ಫಸ್ಟ್ ಯಾವ್ದು ತೋರಿಸ್ತೀರಾ, ಯಾವ ಪ್ರಾಡಕ್ಟ್ ಬಗ್ಗೆ? ಸೊ ಫಸ್ಟ್ ಯಾವ್ದು ತೋರಿಸ್ತೀರಾ ಸರ್? 1 kV EP1000 ಅಂತ ಮಾಡೆಲ್ 750 ವ್ಯಾಟ್ಸ್ ಬರುತ್ತೆ. ಗಂಟೆಗೆ 1/2 ಲೀಟರ್ ಪೆಟ್ರೋಲ್ ತಗೊಳುತ್ತೆ. ಗಂಟೆಗೆ 1/2 ಲೀಟರ್ ಅಷ್ಟೇ ಪೆಟ್ರೋಲ್. ಒನ್ ಅವರ್ಗೆ 1/2 ಲೀಟರ್ ಪೆಟ್ರೋಲ್. ಇದರಲ್ಲಿ ಏನೆಲ್ಲ ನಾವು ಇದು ಮಾಡಬಹುದು, ಯೂಸ್ ಮಾಡ್ಕೊಂಡು? 4 ಟ್ಯೂಬ್ ಲೈಟ್, 2 ಫ್ಯಾನ್, ಒಂದು ಫ್ರಿಡ್ಜ್ ಯೂಸ್ ಮಾಡಬಹುದು. ಇದರಲ್ಲಿ 750 ಇಂದ 850 ವ್ಯಾಟ್ಸ್ ವರೆಗೂ ಲೋಡ್ ಕೊಡಬಹುದು. ಓಕೆ. ಸೊ ನೆಕ್ಸ್ಟ್ ಸರ್? ನೆಕ್ಸ್ಟ್ 3 kV ಬರುತ್ತೆ. ಒಂದು ಸೆಲ್ಫ್ ಸ್ಟಾರ್ಟ್ ಬರುತ್ತೆ, ಒಂದು ಮ್ಯಾನ್ಯುವಲ್ ಸ್ಟಾರ್ಟ್. ಇದು ಮ್ಯಾನ್ಯುವಲ್ ಸ್ಟಾರ್ಟ್. ಇದರಲ್ಲಿ 2800 ವ್ಯಾಟ್ಸ್ ವರೆಗೂ ಲೋಡ್ ಕೊಡಬಹುದು. ಅಂದ್ರೆ ಇದರಲ್ಲಿ ಏನೆಲ್ಲ ಯೂಸ್ ಮಾಡಬಹುದು? ಇದರಲ್ಲಿ 1 ಟನ್ AC ಲೈಟಿಂಗ್ಸ್ ಯೂಸ್ ಮಾಡಬಹುದು. 1 HP ಮೋಟರ್ನು ರನ್ ಮಾಡಬಹುದು 1/1. ಓಕೆ. ಇನ್ವರ್ಟರ್ ಟೆಕ್ನಾಲಜಿ ಇದು. ಇನ್ವರ್ಟರ್ ಇದು ಆಲ್ಟರ್ನೇಟರ್ ಟೆಕ್ನಾಲಜಿ. ಆಲ್ಟರ್ನೇಟರ್ ಅಂದ್ರೆ ಇನ್ವರ್ಟರ್ಗೆ ಏನ್ ಡಿಫರೆನ್ಸ್ ಇದೆ ಸರ್? ಡಿಫರೆನ್ಸ್ ಬಂದು ನಿಮಗೆ ಆಲ್ಟರ್ನೇಟರ್ ಆದ್ರೆ ಫ್ರೀಕ್ವೆನ್ಸಿ ಇದಾಗುತ್ತೆ, ಡೌನ್ ಆಗುತ್ತೆ. ಇದು ಹಂಗಿಲ್ಲ, ಇದು ಸೇಮ್ ಇನ್ವರ್ಟರ್ ಟೆಕ್ನಾಲಜಿಲಿ ಆನ್ ಆಗ್ಬಿಡ್ತದೆ. ಓಕೆ. ಇದು ಪ್ರೈಸ್ ಎಷ್ಟು ಅಂದ್ರೆ? ಇದು 32,000 ಆಗುತ್ತೆ. 32,000. ಇದ್ರ ಪ್ರೈಸ್? ಇದ್ರ ಪ್ರೈಸ್ ಬಂದು 1 lakh ಆಗುತ್ತೆ. ಇದು 1 lakh ಆಗುತ್ತೆ. ಓಕೆ, ಸೂಪರ್. ಸೊ ಇದು ಎಷ್ಟು ಪೆಟ್ರೋಲ್ ತಗೊಬಹುದು? ಇದು ಗಂಟೆಗೆ 1.25 ಇಂದ 2 ಲೀಟರ್ ತಗೊಳುತ್ತೆ 1 ಅವರ್ಗೆ. ಇದು ಸೇಮ್ ಎರಡು ಒಂದೇ ಮಾಡೆಲ್ಸ್. ಅಂದ್ರೆ ಇದು ಸೆಲ್ಫ್ ಸ್ಟಾರ್ಟ್ ಬರುತ್ತೆ, ಇದು ಮ್ಯಾನ್ಯುವಲ್ ಸ್ಟಾರ್ಟ್ ಆಗುತ್ತೆ. ಲೋಡ್ ಎಲ್ಲ ಸೇಮೇ ಇರುತ್ತೆ, ಪೆಟ್ರೋಲ್ ಕನ್ಸಂಪ್ಷನ್ ಸೇಮ್. ಸೆಲ್ಫ್ ಅಂದ್ರೆ ನಿಮ್ಗೆ ಅವರ್ ಮೀಟರ್ ಬರುತ್ತೆ, ಎಷ್ಟು ಲೋಡ್ ತಗೊಳ್ತಾ ಇದೆ ಎಲ್ಲ ತರ ತೋರಿಸಬಹುದು. ಅವರ್ ಇಂದ ಕೌಂಟಿಂಗ್ ಆಗುತ್ತೆ, ಬ್ಯಾಟ್ರಿ ಚಾರ್ಜರ್ದು ಎಷ್ಟು ಲೋಡ್ ಹೋಗುತ್ತೆ ಎಲ್ಲ ತೋರಿಸಬಹುದು. ಅಷ್ಟೇ, ಏನು ಅಷ್ಟು ಸೌಂಡ್ ಕೂಡ ಇಲ್ಲ. ಸೌಂಡ್ ಲೆಸ್ ಮಾಡೆಲ್ ಇವೆಲ್ಲ. ಇವನ್ ಯಾವುದು ವೈಬ್ರೇಷನ್ ಏನಿಲ್ಲ, ಸೌಂಡ್ ಲೆಸ್ ಮಾಡೆಲ್ ಇದೆಲ್ಲ. ಸೊ ಇದೆಲ್ಲ ಮೂವ್ ಮಾಡ್ಕೊಬಹುದು, ನೀವು ಮಾಡಬಹುದು. 65 kg ಬರುತ್ತೆ. ಇದು 135 kg ಬರುತ್ತೆ. ಇದ್ರಲ್ಲೂ ನಿಮ್ಗೆ ಎಷ್ಟು ಅವರ್ ಓಡಿದೆ ಮತ್ತೆ ಎಷ್ಟು ಲೋಡ್ ತಗೊಳುತ್ತೆ ಎಲ್ಲಾ ತರದಲ್ಲೂ ತೋರಿಸಬಹುದು. ಇದೆಲ್ಲಾನು ಒಂದು ಗಾಡಿ ಇಂಜಿನ್ ಆನ್ ಮಾಡಿದ್ರೆ ಸೇಮ್ ಆಕ್ಟಿವ್ ಗಾಡಿ ಏನ್ ಬರುತ್ತೆ ಸೌಂಡ್ ಅಷ್ಟೇ ಬರುತ್ತೆ, ಅದು ಬಿಟ್ಟು ಬೇರೆ ಏನಿಲ್ಲ ಇದರಲ್ಲಿ. ಓಕೆ ಓಕೆ. ನೆಕ್ಸ್ಟ್ ಬಂದ್ಬಿಟ್ಟು ವಾಟರ್ ಪಂಪ್ ಬಗ್ಗೆ ಎಲ್ಲ ಸ್ವಲ್ಪ ಡೀಟೇಲ್ ಕೊಟ್ಬಿಡಿ. ಹಾ ಸರ್, ಇದು 2 HP ವಾಟರ್ ಪಂಪ್. ನಿಮ್ಗೆ 1.5 HP ಪೈಪ್ ಸೈಜ್ ಬರುತ್ತೆ ವಾಟರ್ ಪಂಪ್ ಅಲ್ಲಿ. ನಿಮ್ಗೆ ಅದ್ರ ಆಫ್ಟರ್ ಅದ್ರ ನೆಕ್ಸ್ಟ್ ನಿಮ್ಗೆ 2 HP ಬರುತ್ತೆ. ನಾನ್ ಸೆಲ್ಫ್ ಫ್ರೇಮಿಂಗ್. ಇದಕ್ಕೆ ನೀರು ತುಂಬಬೇಕಾಗತ್ತೆ. ಇದಕ್ಕೆ ಎಷ್ಟು ಲೀಟರ್ ಇದು ಮಾಡಬಹುದು? 600 ಲೀಟರ್ ಎತ್ತುತ್ತೆ 1 ನಿಮಿಷಕ್ಕೆ. 1 ನಿಮಿಷಕ್ಕೆ 600 ಲೀಟರ್ ಎತ್ತುತ್ತೆ ಇದು. ಸೂಪರ್. ಇದು ಪೆಟ್ರೋಲ್ ಕನ್ಸಂಪ್ಷನ್? ಪೆಟ್ರೋಲ್ ಗಂಟೆಗೆ 1/2 ಲೀಟರ್ ಪೆಟ್ರೋಲ್ ಕನ್ಸಂಪ್ಷನ್. ಗಂಟೆಗೆ 1/2 ಲೀಟರ್ ತಗೊಳುತ್ತೆ ಇದು. ಇದೂ ಅಷ್ಟೇ ಗಂಟೆಗೆ 1/2 ಲೀಟರ್. ಇದಕ್ಕೆ 500 ಲೀಟರ್ ಎತ್ತುತ್ತೆ. ಆದ್ರೆ ಇದು ನಾನ್ ಸೆಲ್ಫ್ ಫ್ರೇಮಿಂಗ್ ಇದು. ಓಕೆ. ಸೊ ಇದಕ್ಕೆಲ್ಲ ಲೈಕ್ ಆಯಿಲ್ ಏನಾದ್ರು ಮಿಕ್ಸ್ ಮಾಡಿ? ಇದಕ್ಕೆ ಆಯಿಲ್ ಏನು ಮಿಕ್ಸ್ ಇಲ್ಲ. 2 ಸ್ಟ್ರೋಕ್ ಇಂಜಿನ್ ಆದ್ರೆ ಆಯಿಲ್ ಮಿಕ್ಸ್. ಇದು 4 ಸ್ಟ್ರೋಕ್ ಇಂಜಿನ್ ಆದ್ರಿಂದ 1/2 ಲೀಟರ್ ಆಯಿಲ್ ಅಷ್ಟೇ ಹಾಕ್ಬೇಕು. ಇಂಜಿನ್ ಆಯಿಲ್ 80 ಅವರ್ಗೆ ಒಂದ್ಸಲ ಇಂಜಿನ್ ಆಯಿಲ್ ಚೇಂಜ್ ಮಾಡಬೇಕು. ಪ್ಯೂರ್ ಪೆಟ್ರೋಲ್ ಮಾಡ್ಕೊಂಡು ಅವ್ರಿಗೂ ಗೈಡ್ ಮಾಡ್ತೀವಿ, ನಾವು ಮಾಡ್ತೀವಿ. ಪ್ಲಸ್ ಅಲ್ಲಿಗೂ ಸೈಟ್ ವಿಸಿಟ್ ಮಾಡಿಸ್ತೀವಿ, ಅಲ್ಲೇ ಕಳಿಸಿ ಮಾಡ್ಕೊಡ್ತೀವಿ. ಅದು ನೆಕ್ಸ್ಟ್ 2 HP ಇದೆ ಪೈಪ್. ಇದು ಬಂದು 900 ಲೀಟರ್ ಎತ್ತುತ್ತೆ 1 ನಿಮಿಷಕ್ಕೆ. ಇದು ಸೆಲ್ಫ್ ಫ್ರೇಮಿಂಗ್. ಇದು ಎಷ್ಟು ಪೆಟ್ರೋಲ್? ಇದು ಗಂಟೆಗೆ 1.25 ಲೀಟರ್ ತಗೊಳುತ್ತೆ 1 ಅವರ್ಗೆ. ಇದು ಪ್ರೈಸ್ ಬಂದು 27,000 ಆಗುತ್ತೆ. ಇದು ಅದು 23. ಇದು ಅದು 23. ಅದು 23. ಓಕೆ. ಸೊ ನೆಕ್ಸ್ಟ್ ಸರ್? ನೆಕ್ಸ್ಟ್ ಬಂದು 5.5 HP ಇದು. ಇದು ಪೈಪ್ ಸೈಜ್ ಬಂದು 3x3 ಬರುತ್ತೆ. ಇದು 1 ನಿಮಿಷಕ್ಕೆ 1100 ಲೀಟರ್ ನೀರು ಎತ್ತುತ್ತೆ. ಓಕೆ. ಇದು ಸೆಲ್ಫ್ ಫ್ರೇಮಿಂಗ್. ಇದು ಗಂಟೆಗೆ 1.25 ಲೀಟರ್ ಪೆಟ್ರೋಲ್ ತಗೊಳುತ್ತೆ. ಇದ್ರ ಪ್ರೈಸ್ ಎಷ್ಟು? ಇದ್ರ ಪ್ರೈಸ್ ಬಂದು 28,000. ಹೌದು. ಓಕೆ. ನೆಕ್ಸ್ಟ್ ಅಗ್ರಿಕಲ್ಚರ್ ರಿಲೇಟೆಡ್ ಇಂಜಿನ್ಸ್ ಬಗ್ಗೆ ಸ್ವಲ್ಪ ಹೇಳಿ. ಅದು ಬಂದು ನಿಮ್ಗೆ ಬ್ರಷ್ ಕಟರ್ ಇಂಜಿನ್ ಇದು. ಇದು ಭೂಮಿ ಏನಾದ್ರು ಹೋಲ್ ಮಾಡೋಕೆಲ್ಲ ಹಾಕೊಂಡು ಯೂಸ್ ಮಾಡಬಹುದು. ಇದು ಇದು ಆತರ ಅರ್ಥ ಆಗೋರ್ಗೆ ಯೂಸ್ ಮಾಡಬಹುದು. ಇದು 1 HP ಬರುತ್ತೆ, 1.5 HP ಬರುತ್ತೆ, 2 HP ಬರುತ್ತೆ. 3 ವೆರೈಟಿ ಇಂಜಿನ್ ಇದೆ. ಅದಾದ್ಮೇಲೆ ನಿಮ್ಗೆ ಶುಗರ್ ಕೇನ್ಗೆ ಯೂಸ್ ಮಾಡಬಹುದು. ಇದು GS 160 ಇಂಜಿನ್. ಇದು ಶುಗರ್ ಕೇನ್ ಗೆಲ್ಲ ಆಲ್ಮೋಸ್ಟ್ ಇದೇ ಇಂಜಿನ್ ಹೋಗೋದು. ಅದು ಕಬ್ಬಿನ ಜ್ಯೂಸ್ಗೆ ಇದು 200, 160, 180 ಅಂತ ಬರುತ್ತೆ. ಇದು ಯೂಸ್ ಮಾಡಬಹುದು.
ಓಕೆ ಇದು ಫುಲ್ ಸೆಟ್ ಬಂದು ನಿಮ್ಗೆ 23,000 ಆಗುತ್ತೆ. 23,000 ಹೌದು. ಇದು ಫುಲ್ ಸ್ಪೇರ್ ಔಷಧಿ ಹೊಡೆಯೋಕೆ ಸ್ಪೇರ್ಗೆ ಇದು ಫುಲ್ ಸೆಟ್ ಹಾಕೋದು. ಹೋಂಡಾ ಇಂಜಿನೇ ಬರುತ್ತೆ ಇದಕ್ಕೆ. ಅದರ್ ಪಾರ್ಟ್ಸ್ ತಗೊಬಂದು ಹಾಕಿ ಅಸೆಂಬಲ್ ಮಾಡಿ ಕೊಡ್ತೀವಿ. ಓಕೆ ಸರ್, ಅಲ್ಲಿರೋದು ಇದು GX 160 ಇದು 4.5 HP ಇಂಜಿನ್ ಇದು. ಸೇಮ್ ಮಾಡೆಲ್ ಅಲ್ಲಿ ಅಂದ್ರೆ HP ಜಾಸ್ತಿ ಕೇಳ್ತಾರಲ್ಲ ಅಂತವ್ರಿಗೆ ಇದು ಕೊಡೋಕೆ ಅದು ಕೊಡುತ್ತೆ. ಹೌದು. ಓಕೆ ಸರ್, ಇವಾಗ ಇದಕ್ಕೆಲ್ಲ ನಮ್ಗೆ ಆಯಿಲ್ ಲೈಕ್ ಯೂಸ್ ಮಾಡೋದು, ಇದಕ್ಕೂ ಆಯಿಲ್ ಹಾಕ್ಬೇಕು. ಅಂದ್ರೆ ಇದಕ್ಕೆ 350 ml ಇಂಜಿನ್ ಆಯಿಲ್, 500 ml ಇಂಜಿನ್ ಆಯಿಲ್ ಹಾಕೊಂಡ್ರೆ ನೀವು 80 ಅವರ್ಗೆ ಒಂದ್ಸರಿ ಚೇಂಜ್ ಮಾಡ್ಬೇಕಷ್ಟೇ. ಎಲ್ಲದಕ್ಕೂ ಆಯಿಲ್ ಹಾಕ್ಬೇಕು. ಪೆಟ್ರೋಲ್ ಸಪರೇಟ್, ಇಂಜಿನ್ ಆಯಿಲ್ ಸಪರೇಟ್ ಇದ್ದೇ ಇದೆ. ಅಂದ್ರೆ ಇದಕ್ಕೆಲ್ಲ 10 ಅವರ್ಗೆ ಒಂದ್ಸರಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ಬೇಕು. ಇವಕ್ಕೆಲ್ಲ 80 ಅವರ್ಗೆ ಒಂದ್ಸರಿ ಇಂಜಿನ್ ಆಯಿಲ್ ಚೇಂಜ್ ಮಾಡ್ತೀವಿ. ಓಕೆ, ಇದು ಪ್ರೈಸಿಂಗ್ ಹೇಳ್ಕೊಂಡ್ ಬಂದ್ಬಿಡಿ ಸರ್. ಇದು ಪ್ರೈಸ್ ಬಂದು ನಿಮ್ಗೆ 14,500 ಆಗುತ್ತೆ, 16,000 ರೂಪಾಯಿ ಆಗುತ್ತೆ, 17,000 ರೂಪಾಯಿ. ಓಕೆ, ಇದೆಲ್ಲ ಲೈಕ್ ಮೇಡ್ ಇನ್ ಥಾಯ್ಲ್ಯಾಂಡ್, ಇಲ್ಲಿ ಮೇಡ್ ಇನ್ ಥಾಯ್ಲ್ಯಾಂಡ್ ಅಂತ ಬರೆದಿದೆಯಲ್ಲ. ಹೌದು, ಥೈಲ್ಯಾಂಡ್. ಹೌದು, ಮೇಡ್ ಇಂಪೋರ್ಟೆಡ್ ಇದೆ, ಇಂಡಿಯನ್ ಇದೆ. ಇದು ಬಂದು ನಿಮ್ಗೆ 17,000 ರೂಪಾಯಿ ಇನ್ಕ್ಲೂಡಿಂಗ್ 28% GST ಸೇರಿ. ಓಕೆ, GST ವಿತ್ GST ನೇ ಎಲ್ಲ ಬಿಲ್ ಎಲ್ಲ GST ಬಿಲ್ಲೇ ಆಗೋದು. ಓಕೆ, ಮತ್ತೆ ಇದು ಬಂದು 20,000 ರೂಪಾಯಿ. ಓಕೆ ಸರ್, ಇವಾಗ ತೋರಿಸಿರೋದೆಲ್ಲಾನು ವಾರಂಟಿ ಅಂದ್ರೆ ಏನೇನೆಲ್ಲ ಕ್ಲೈಮ್ ಆಗುತ್ತೆ, ವಾರಂಟಿಲಿ ಏನ್ ಕ್ಲೈಮ್ ಆಗಲ್ಲ? ಕೆಲವೊಂದಕ್ಕೆ 1 year ವ್ಯಾರಂಟಿ ಇದೆ, ಜನರೇಟರ್ಗೆ 2 years ವ್ಯಾರಂಟಿ ಇದೆ. ಮ್ಯಾನುಫ್ಯಾಕ್ಚರಿಂಗ್ ಪ್ರಾಬ್ಲಮ್ ಆಗಿ ಏನಾದ್ರು ಆದ್ರೆ ನಿಮ್ಗೆ ವಾರಂಟಿ ಇನ್ವರ್ಟರ್ ಆಗ್ಬೋದು, ಬ್ಯಾಟ್ರಿ ಆಗ್ಬೋದು. ಬ್ಯಾಟ್ರಿಗೆ 6 ತಿಂಗಳು, ಇನ್ವರ್ಟರ್ಗೆ ಅಂದ್ರೆ 2 ವರ್ಷ ವ್ಯಾರಂಟಿ ಇದೆ. ಅದೆಲ್ಲ ಕ್ಲೇಮ್ ಆಗಿ ಬರುತ್ತೆ. ಮ್ಯಾನುಫ್ಯಾಕ್ಚರಿಂಗ್ ಸ್ವಲ್ಪ ಡಾಕ್ಯುಮೆಂಟ್ ಆಗಬೇಕು, ಅದೆಲ್ಲ ನಾವು ಸರಿ ಕೊಟ್ರೆ ಎಲ್ಲ ಮಾಡಿ ಕೊಡ್ತೀವಿ, ಕಂಪನಿಗೆ ಎಲ್ಲ ಕಳಿಸಿ. ಎಕ್ಸ್ಟೆಂಡೆಡ್ ವ್ಯಾರಂಟಿ ಇದೆ. ಆಫ್ಟರ್ 2 years ಆದ್ಮೇಲೆ ಎಕ್ಸ್ಟೆಂಡೆಡ್ ವ್ಯಾರಂಟಿನೂ ಪ್ರೊವೈಡ್ ಮಾಡಬಹುದು. ಪ್ರಾಡಕ್ಟ್ ಯಾವ್ದು? ನೆಕ್ಸ್ಟ್ ಲ್ಯಾಂಡ್ಮೋರ್ ಇದೆ, 196 ಲ್ಯಾಂಡ್ಮೋರ್ ಬರುತ್ತೆ, 216 ಲ್ಯಾಂಡ್ಮೋರ್ ಒಂದು ಬರುತ್ತೆ. ಇದು ನಾನು ಸ್ವಲ್ಪ ಇದು ಆಟೋಮೆಟಿಕ್ ಗೇರ್ ಮಾಡೆಲ್ ಒಂದು ಬರುತ್ತೆ. ಇದು ವಿತ್ ಗೇರ್ ಇಲ್ಲ, ಇದು ನಾವೇ ನೂಕೊಂಡು ಹೋಗೋದು ಆನ್ ಮಾಡ್ಕೊಂಡು. 1.2 ಇದು HP ಇಂಜಿನ್ ನಿಮ್ಗೆ ಲ್ಯಾಂಡ್ಮೋರ್. ಇದು ಯೂಸ್ ಮಾಡ್ತಾರೆ. ಇದು ಗ್ರಾಸ್ ತೆಗಿಯಕ್ಕೆ, ಪಾರ್ಕ್ಗೆ, ರೆಸಾರ್ಟ್ಗೆ ಅದಕ್ಕೆಲ್ಲ ಯೂಸ್ ಮಾಡ್ತಾರೆ. ಇದೆಲ್ಲ ಎಷ್ಟು ಬರ್ಬೋದು ಪ್ರೈಸಿಂಗ್? ಇದು ಬಂದು ನಿಮ್ಗೆ 60 ಬರುತ್ತೆ, 60,000 60,000 ಬರುತ್ತೆ. ಬ್ಯಾಕ್ ಬ್ರಷ್ ಕಟ್ರ್ ಇದೆ, 1.5 HP ಬ್ರಷ್ ಕಟ್ರ್. ಅದು ಬಂದು ನಿಮ್ಗೆ 33,000 ಆಗುತ್ತೆ. ಬೆನ್ನಿಗೆ ತಗೊಂಡು ಹೊಡೆಯೋದು, ಗ್ರಾಸ್ ಕಟ್ ಮಾಡಕ್ಕೆ. ಹೌದೌದು. ಮತ್ತೆ ಇದು ಸೈಡ್ ಪ್ಯಾಕ್ ಬ್ರಷ್ ಕಟ್ರು, ಇದು 1.5 HP. ಇದು ಬಂದು ಬೆನ್ನಿಗೆ ತಗೊಳಕೊಂಡು ಹೊಡೆಯೋದು, ಇದನ್ನು ಸೈಡ್ ಪ್ಯಾಕ್. ಇದು ನಿಮ್ಗೆ 32,000 ಆಗುತ್ತೆ. ವಿತ್ ಬ್ಲೇಡ್ ಮಾಡಲು ಇದಕ್ಕೊಂದು ಬಾಬಿನ್ ಹಾಕೊಳ್ಬಹುದು. ಬಾಬಿನ್, ಬ್ಲೇಡ್, ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಎಲ್ಲ ಹಾಕೊಂಡು ಯೂಸ್ ಮಾಡಬಹುದು. ಇಂಜಿನ್ ಆಯಿಲ್ ಹೋಂಡಾ ಜನರೇಟರ್ಗೆ ನಮ್ದೇ ಇಂಜಿನ್ ಆಯಿಲ್ ಇದೆ. 10W30 ಲೀಟ್ರು, ಹಾಫ್ ಲೀಟ್ರು ಬಂದು 180 ರೂಪೀಸ್ ಆಗುತ್ತೆ. 10W30 ಆಯಿಲ್ ಹೋಂಡಾ ಪ್ರೊವೈಡ್ಗೆ ಇದೆ ಯೂಸ್ ಮಾಡೋದು ನಾವು. ಸೊ ಇಲ್ಲಿರೋದೆಲ್ಲಾನು ಡಿಫ್ರೆಂಟ್ ಆಯಿಲ್. ಅದೇ 1.2 ಇದೆ, ಹಾಫ್ ಲೀಟರ್ ಇದೆ, 1 ಲೀಟರ್ ಇದೆ. ಆ ತರ ವೆರೈಟಿ ಇಂಜಿನ್ಗೆ ಹಾಕೋದು. ಇದು ಹೋಂಡಾ ನಾರ್ಮಲ್ ಇಂಜಿನ್ ಆಯಿಲ್, ಇದನ್ನು ಯೂಸ್ ಮಾಡಬಹುದು. ಹೊರಗಡೆ ಸಿಗಲ್ಲ, ಎಮರ್ಜೆನ್ಸಿ ಯೂಸ್ಗೆ ಇದನ್ನು ಹಾಕೊಂಡು ಯೂಸ್ ಮಾಡಬಹುದು. 20W40 ಹೊರಗಡೆ ಸಿಗುತ್ತೆ, ಬಂಕಲ್ಲೆಲ್ಲ ತಗೊಂಡು ಯೂಸ್ ಮಾಡಬಹುದು. ನೆಕ್ಸ್ಟ್ ಇಲ್ಲಿರೋದೆಲ್ಲ ಇದೆಲ್ಲ ಇನ್ವರ್ಟರ್ ಟೆಕ್ನಾಲಜಿ ಸ್ಟಾಕ್. ಇದು 3 kV ಸೆಲ್ಫ್ ಇದೆ, ಮ್ಯಾನ್ಯುವಲ್ ಇದೆ. ಮತ್ತೆ ಒಳಗಡೆ 1 kV ಇದು ಇದೆ. ಇಂಜಿನ್ಸ್, ವಾಟರ್ ಪಂಪ್ಸ್ ಎಲ್ಲ ಇದೆ, ಎಲ್ಲ ರೆಡಿ ಸ್ಟಾಕ್ ಇದೆ. ನಾವೇನಾದ್ರು ತಗೋಬೇಕಂದ್ರೆ ವೇಟಿಂಗ್ ಏನೂ ಇರಲ್ಲ? ಏನಿಲ್ಲ ಸರ್, ವೇಟಿಂಗ್ ಏನಿಲ್ಲ. ಕಾಲ್ ಮಾಡಿ ಪೇಮೆಂಟ್ ಮಾಡಿದ್ರೆ ಡಿಸ್ಪೋಸ್ ಮಾಡಬಹುದು, ಇಲ್ಲ ಬಂದು ಕಲೆಕ್ಟ್ ಮಾಡ್ತೀನಿ ಅಂದ್ರೆ ಅವರೇ ಮಾಡಬಹುದು. ಕೆಲವೊಂದು ಮಾಡೆಲ್ ಇಲ್ಲದೆ ಇರೋದಕ್ಕೆ ಅದು ಬುಕ್ಕಿಂಗ್ ತಗೋತೀವಿ, 2 days 3 days ಅಲ್ಲಿ ಡೆಲಿವರಿ ಮಾಡಿಸ್ಕೊಡ್ತೀವಿ. ಇವಾಗ ಹೊಸದೆಲ್ಲ ತೋರಿಸ್ರಿ, ಯೂಸ್ಡ್ ಮಾಡೆಲ್ಸ್ ಬಗ್ಗೆನೂ ಸ್ವಲ್ಪ ಯೂಸ್ಡ್ ಮಾಡೆಲ್ಸ್ ಇದೆ. ಇದು 1 kV 6 ತಿಂಗಳಾಗಿದೆ, ಹೋಗಿ ವಾಪಸ್ ಬಂತು. ಲೋಡ್ ಜಾಸ್ತಿ ಆಗಿದೆ ಅಂತ ತಗೊಂಡೋಗಿ ಇದೆಲ್ಲ ಒಂದು 22,000 ಕೊಡ್ತೀನಿ. ಹೊಸ ತಗೊಂಡ್ರೆ ಎಷ್ಟಿರ್ಬೋದು? ಹೊಸದು 32,000 ಆಗುತ್ತೆ, 10,000 ರೂಪಾಯಿ ಕಡಿಮೆ ಆಗುತ್ತೆ. ಇದೆಲ್ಲ ಬಲ್ಬ್ ಯೂಸ್ ಮಾಡೋರ್ಗೆ, ಸಣ್ಣ ಪುಟ್ಟ ಅಂಗಡಿ ಯೂಸ್ಗೆ ಆದ್ರೆ ಇದಾಗುತ್ತೆ. ನಿಮ್ಗೆ ಇದೆಲ್ಲ 8,000 ರೂಪಾಯಿ ಎಲ್ಲ ಮಾಡಿ ಕೊಡ್ತೀವಿ. ಕೆರೋಸಿನ್ ಸಿಕ್ಕಿದ್ರೆ ಕೆರೋಸಿನ್ ಹಾಕೋಬಹುದು, ಸಿಕ್ಕಿಲ್ಲ ಅಂದ್ರೆ ಡೈರೆಕ್ಟ್ ಪೆಟ್ರೋಲ್ ಹಾಕೊಂಡು ರನ್ ಮಾಡಬಹುದು. ಅದ್ರ ನೆಕ್ಸ್ಟ್ 2 kV ಓಪನ್ ಟೈಪ್ ಇದೆ, ಸೌಂಡ್ ಬರುತ್ತೆ, ನಡೀತದೆ ನನಗೆ ಅಂದ್ರೆ ಹೊರಗಡೆ ಯೂಸ್ ಮಾಡಬಹುದು ಅಂತ ತಗೊಳ್ಬಹುದು. ಇದು 25,000 ಆಗುತ್ತೆ. ಇದೆಷ್ಟು ಅಂದ್ರೆ ಮಾಮೂಲಿ? ಇದು 8,000 ರೂಪಾಯಿ. 8,000 ರೂಪಾಯಿ ಅಷ್ಟೇ. ಇದು U6.5 ಅಂತ, ಇದು ಹೋಂಡಾದು ಹಿಂದಿನ ಮಾಡೆಲ್ ಬರ್ತಾ ಇದ್ದಿದ್ದು. ಇದು ಬಂದು ಯೂಸ್ ಹಿಡಿದು ಇದನ್ನ ಕೊಟ್ಟು 7 kV ತಗೊಂಡೋಗಿರೋರು ಇರ್ತಾರೆ, ಆಫೀಸಿಗೆ ಲೋಡ್ ಸಾಕಾಗಲ್ಲ ಅಂತ. ಇದು ಇದೆ 1,30,000 ರೂಪಾಯಿ ಆಗುತ್ತೆ. 1,30,000. ಹೊಸದಾದ್ರೆ 7,25,000. 7 kV ಇದು ಬರೋಲ್ಲ ಮಾಡೆಲ್. ಇದು ಕಾರ್ಬೆಟ್ ಟೆಕ್ನಾಲಜಿ, ಹಂಗಾಗಿ ಇದು ಹಿಂಗೆ. ಇಲ್ಲಿ 2 kV ಇವಾಗ ಏನ್ ನಾನು ಓಪನ್ ಟೈಪ್ ತೋರಿಸ್ತೆ, ಅದರಲ್ಲಿ ಬಾಕ್ಸ್ ಇದೆ, ಸೌಂಡ್ ಲೆಸ್ ಮಾಡೆಲ್. ಇದು 32,000 ಆಗುತ್ತೆ.
1700 ವ್ಯಾಟ್ಸ್ ವರೆಗೂ ಲೋಡ್ ಕೊಡ್ಬೋದು. ಇದೆಷ್ಟು ಬರುತ್ತೆ ಪ್ರೈಸು? ಇದು ಪ್ರೈಸ್ ಬಂದು 32,000 ಆಗುತ್ತೆ. ಸೆಕೆಂಡ್ ಹ್ಯಾಂಡ್ 32,000. ಓಕೆ. ಹೊಸದು ಹೊಸದಿಲ್ಲ, ಇದು ಸೆಕೆಂಡ್ ಹ್ಯಾಂಡ್ 2.8 kV 2400 ವ್ಯಾಟ್ಸ್ ವರೆಗೂ ಲೋಡ್ ಕೊಡ್ಬೋದು. ಇದು ಓಪನ್ ಟೈಪ್ ಇದೆ, 35,000 ರೂಪಾಯಿ ವರೆಗೂ ಬರುತ್ತೆ. ಇದರಲ್ಲಿ ಸೆಲ್ಫ್ ಬೇಕಂದ್ರೆ 40,000 ಆಗುತ್ತೆ. ಓಪನ್ ಟೈಪ್ ಅಲ್ಲಿ ಅದು ಓಪನ್ ಟೈಪ್ ಬರುತ್ತೆ. ಓಪನ್ ಟೈಪ್ ಸೆಲ್ಫ್ ಸ್ಟಾರ್ಟ್. ಇದು ಸೆಲ್ಫ್ ಬ್ಯಾಟ್ರಿ ಕೊಟ್ಟಿರೋ ಬ್ಯಾಟ್ರಿ ಅಂದ್ರೆ ಸೆಲ್ಫ್ಗೆ ಕೊಟ್ಟಿರೋದು ಇದು ಬ್ಯಾಟ್ರಿ. ಇಷ್ಟು ಸೌಂಡ್ ಬರುತ್ತೆ, ಸೆಲ್ಫ್ಗೆ ಬ್ಯಾಟ್ರಿ ಇರೋದು ಸೌಂಡ್. ಇದರಲ್ಲಿ ಕ್ಲೋಸ್ ಬೇಕಂದ್ರೆ ಇದು ಈ ಮಾಡೆಲ್ ಬರುತ್ತೆ ನಿಮ್ಗೆ 2.8 kV. ಈ ಸೈಲೆಂಟ್ ಮಾಡೆಲ್ ಇದು ಇಲ್ಲಿದೆ ನೋಡಿ, ಇಲ್ಲಿ ಸೌಂಡ್ ಇಷ್ಟೇ ಬರೋದು. ಸೈಲೆಂಟ್ ಸೌಂಡ್ ಪ್ರೂಫ್ ಮಾಡೆಲ್. ಇದು 2.8 kV 2400 ವ್ಯಾಟ್ಸ್ ವರೆಗೂ ಲೋಡ್ ಕೊಡ್ಬೋದು. ಸೌಂಡ್ ಇಷ್ಟೇ ಬರೋದು, ಇದೆಲ್ಲ ಗಾಡಿ ಎಷ್ಟು ಬರುತ್ತೆ ಸೌಂಡ್ ಅಷ್ಟೇ. ಇದರಲ್ಲಿ ಏನೇನೆಲ್ಲ ಯೂಸ್ ಮಾಡ್ಕೊಬೋದು ನಾವು? ಇದರಲ್ಲಿ 1 HP ಮೋಟ್ರು, ಲೈಟಿಂಗ್ಸು, ಚಿಕನ್ ಅಂಗಡಿ ಇದೆಲ್ಲ ಕ್ಲೀನ್ ಮಾಡೋದು ಅದೆಲ್ಲ ಯೂಸ್ ಮಾಡಿ. ಆಲ್ಮೋಸ್ಟ್ ಒಂದು ಮೀಡಿಯಂ ಮಿಷಿನ್ಸ್ ಮೀಡಿಯಂ ಮಿಷಿನ್ 1 HP ಮೋಟ್ರು, ನೀರ್ದು ಮೋಟ್ರು ಅದೆಲ್ಲ ಯೂಸ್ ಮಾಡ್ಬೋದು. ಎಷ್ಟಿರ್ಬೋದು ಸರ್ ಇದು ಪ್ರೈಸ್? ಇದು ಪ್ರೈಸ್ ಬಂದು ನಿಮಗೆ 55 ಆಗುತ್ತೆ. ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿ ಎಲ್ಲ ಹಾಕಿ. ಸರ್ ಇವಾಗ ಜನರೇಟರ್ಸ್ ಬಗ್ಗೆ ಎಲ್ಲ ತೋರಿಸಿ, ಮೈನ್ ಇಂಪಾರ್ಟೆಂಟ್ ವಿಷಯ ಏನಂದ್ರೆ ಒಂದು ಕರೆಂಟ್ ಹೋಗಿದ ತಕ್ಷಣ ಇಮಿಡಿಯೇಟ್ ಅದೇ ಆಟೋಮೆಟಿಕ್ ಆಗಿ ಆನ್ ಆಗಬೇಕು. ಆ ತರ ಸಿಸ್ಟಮ್ ಏನಾದ್ರು ಇದೆಯಾ ನಿಮ್ಗೆ? ಆನ್ ಆಗೋ ಆಪ್ಷನ್ ಇದೆ. ಆಟೋಮೆಟಿಕ್ ಆನ್ ಆಗಬೇಕಾದ್ರೆ 7 kV ಬಂದು ಸಬ್ಟೆಕ್ ಹೋಂಡಾ ಮೇಕ್ ರೆಕಮೆಂಡೆಡ್ ಮೇಕೆ ಇದೆ. 10 ಸೆಕೆಂಡ್ ಅಲ್ಲಿ ಪವರ್ ಹೋದ್ರೆ ಆನ್ ಆಗುತ್ತೆ, 10 ಸೆಕೆಂಡ್ ಅಲ್ಲಿ ಪವರ್ ಬಂದ್ರೆ ಆಫ್ ಆಗುತ್ತೆ. ಫ್ಯೂಯಲ್ ಮಾತ್ರ ನೋಡ್ಕೊಬೇಕು. ಅದಾದ್ಮೇಲೆ ಸಿಂಗಲ್ ಫೇಸ್ ಚೇಂಜ್ ಓವರ್ ಅಂತಾನು ಬರುತ್ತೆ ನಿಮ್ಗೆ. ಸಬ್ಟೆಕ್ ಮೇಕ್ 40 amps ಚೇಂಜ್ ಓವರ್ ಖಾಲಿ 1 kV ಗೆಲ್ಲ ಹಾಕೊಂಡು ಯೂಸ್ ಮಾಡಬಹುದು. KB ರಿಟರ್ನ್ ಸಪ್ಲೈ ಪವರ್ ಪ್ರೊವೈಡ್ ಮಾಡಕ್ಕೆ ಚೇಂಜ್ ಓವರ್ ಯೂಸ್ ಮಾಡೋದು. ಹೋಂಡಾ ರೆಕಮೆಂಡೆಡ್ ಚೇಂಜ್ ಓವರ್ ಇದು ಸಬ್ಟೆಕ್ ಮೇಕ್. ಸರ್ ನೆಕ್ಸ್ಟ್ ಇಲ್ಲೊಂದು ಮೆಷಿನ್ ಇದೆಯಲ್ಲ, ಇದು ಏನಕ್ಕೆ ಸರ್? ಇದು ಟಿಲ್ಲರ್ 4.5 HP ಟಿಲ್ಲರ್. ಇದು ನಿಮ್ಗೆ ಮಾವಿನ ತೋಟಕ್ಕೆ, ಅಡಿಕೆ ತೋಟಕ್ಕೆ ಅಂತ ಕಡೆ ಎಲ್ಲ ಯೂಸ್ ಮಾಡಬಹುದು. ಎಕ್ಸ್ಟ್ರಾ ಅಟ್ಯಾಚ್ಮೆಂಟ್ ಹಾಕೊಂಡು ನೇಗ್ಲು ಹಾಕೊಂಡು ಯೂಸ್ ಮಾಡಬಹುದು. ಬ್ಲೇಡ್ಸ್ ಇದೆ, 24 ಬ್ಲೇಡ್ ಬರುತ್ತೆ. ಬ್ಲೇಡ್ ಹಾಕೊಂಡು ಯೂಸ್ ಮಾಡಿ ಗಂಟೆಗೆ 1.25 ಲೀಟರ್ ಪೆಟ್ರೋಲ್ ತಗೊಳುತ್ತೆ. ಇದು ಪ್ರೈಸ್ ಬಂದು ಇದು ನಿಮ್ಗೆ 1 ಲಕ್ಷ ಆಗುತ್ತೆ ಪ್ರೈಸ್. ಇದರಲ್ಲಿ ಲೋಯೆಸ್ಟ್ ಪ್ರೈಸ್ ಇದೆ 2 HP ಇಂಜಿನ್ ಪ್ರೈಸ್ ಅಲ್ಲೂ ಇದೆ. ಅದು ನಿಮ್ಗೆ 45,000 ಆಗುತ್ತೆ. 45,000. ಇವಾಗ ಈ ಸಿಸ್ಟಮ್ ಬಗ್ಗೆ ಎಲ್ಲ ಹೇಳಿದ್ರಲ್ಲ, ಅದ್ರ ಪ್ರೈಸ್ ಬಂದು 19,000 ಇನ್ಕ್ಲೂಡಿಂಗ್ ಬಿಲ್, GST ಬಿಲ್, ಫಿಟ್ಟಿಂಗ್ ಚಾರ್ಜಸ್ ಎಲ್ಲ ಸೇರಿ 10 ಮೀಟರ್ ಕೇಬಲ್ ಫಿಟ್ಟಿಂಗ್ ಚಾರ್ಜಸ್ ಸೇರಿ 19,000. ಓಕೆ ಸರ್. ಇವಾಗ ಏನಾದ್ರು ನಮ್ಮ ಮನೆಗೆ ಒಂದು ಜನರೇಟರ್ ಕಮರ್ಷಿಯಲ್ ಬೇಕಂದ್ರೆ ನೀವು ಮುಂಚೆನೆ ಬಂದ್ಬಿಟ್ಟು ನೋಡ್ಕೊಂಡು ಆಮೇಲೆ ಸಜೆಸ್ಟ್ ಮಾಡ್ತೀರಾ ಅಥವಾ ಹೆಂಗೆ ಸರ್? ಅದು ನಾವು ಹಂಗೆ ಮಾಡ್ತೀವಿ. ಇವಾಗ ಲೊಕೇಶನ್ ಕೊಟ್ರೆ ಮತ್ತೆ ಕಾಂಟ್ಯಾಕ್ಟ್ ಕೊಟ್ರೆ, ಅಡ್ರೆಸ್ ಕೊಟ್ರೆ ಎಲೆಕ್ಟ್ರಿಷಿಯನ್ ಕಳಿಸ್ತೀವಿ. ಅಲ್ಲಿಗೆ ಏನ್ ಕೆಪಾಸಿಟಿ ಇದೆ ಅದನ್ನ ಚೆಕ್ ಮಾಡಿಸಿ ಆಮೇಲೆ 1 kV ಇದ್ರೆ 1 kV ಕೊಡ್ತೀವಿ, 2.4 kV ಇದ್ರೆ 2.4 kV, 3 kV ಇದ್ರೆ 3 kV ಕೊಡ್ತೀವಿ. ಸೈಟ್ ವಿಸಿಟ್ ಮಾಡಿಸ್ತೀವಿ. ಸರ್ ಇವಾಗ ಏನಾದ್ರು ಒಂದು ಸ್ಪೇರ್ ಪಾರ್ಟ್ಸ್ ಬೇಕಂದ್ರೆ ಹೆಂಗೆ ಸರ್? ಸ್ಪೇರ್ ಪಾರ್ಟ್ಸ್ ಸಿಗುತ್ತೆ, ಎಲ್ಲ ಹೋಂಡಾ ಒರಿಜಿನಲ್ ಸ್ಪೇರ್ ಪಾರ್ಟ್ಸ್ ಇದೆ. ಈ ತರ ಹೆಡ್ ಗ್ಯಾಸ್ಕೆಟ್ ಇರಬಹುದು, ಎಲ್ಲ ಮಾಡೆಲ್ದು ಇದೆ. ಬ್ರಷ್ ಕಟರ್ ಇಂಜಿನ್ ಇಂದ ಹಿಡಿದು ಇಲ್ಲಿದೆ ನೋಡಿ, ಇನ್ಲೆಟ್, ವಾಲ್, ಜಸ್ಟ್ ಎಲ್ಲ ಹೋಂಡಾದ ಜೆನ್ಯೂನ್ ಪಾರ್ಟ್ಸ್ ಇದೆ ನಮ್ಮ ಹತ್ರ. ಎಲ್ಲ ಸಿಗುತ್ತೆ. ಅವೆಲ್ಲ ಬೇರೆ ಕಡೆನೂ ಕಳಿಸಬಹುದು ಅಂದ್ರೆ ಕಳಿಸ್ಕೊಡ್ತೀವಿ. ಪಾರ್ಟ್ಸ್ ಕೂಡ ಎಲ್ಲ ಸೇಲ್ ಮಾಡ್ತೀವಿ. ಬ್ರಷ್ ಕಟರ್ ಇದೆಲ್ಲ ಸ್ಟಾಕ್ ಇರೋದು ಇದೆಲ್ಲ. ಎಲ್ಲ 1.2 HP ಇಂದ 3 HP ವರೆಗೂ ಬ್ರಷ್ ಕಟರ್, ಎಲ್ಲ A to Z ಐಟಮ್ ಸಿಗುತ್ತೆ. ಹೋಂಡಾ ಜೆನ್ಯೂನ್ ಪಾರ್ಟ್ಸ್ ಸಿಗುತ್ತೆ ನಮ್ಮಲ್ಲಿ. ಸರ್ಟಿಫಿಕೇಟ್ಸ್ ಕೂಡ ಇದೆಯಲ್ಲ, ಅದ್ರ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿ ಸರ್. ಇದು ನಮ್ದು ಆಥರೈಸ್ಡ್ ಡೀಲರ್ಶಿಪ್ ಸರ್ಟಿಫಿಕೇಟ್ ಕಂಪನಿಯಿಂದ ಕೊಟ್ಟಿರೋದು. ಅದಕ್ಕೆ ನಮಗೆ ಸೇಲ್ಸು, ಸರ್ವಿಸಸ್, ಸ್ಪೇರ್ ಪಾರ್ಟ್ಸು, ಹೋಂಡಾ ಪವರ್ ಪ್ರಾಡಕ್ಟ್ಸ್ದು ಆಥರೈಸ್ಡ್ ಸರ್ಟಿಫಿಕೇಟ್ ದಟ್ ಸೇಲ್ ಮಾಡ್ಬೋದು ಈ ಪ್ರಾಡಕ್ಟ್ಸ್ನ ಅಂತ ನಮಗೆ ಕೊಟ್ಟಿರೋದು. ಓಕೆ ಸರ್. ನೆಕ್ಸ್ಟ್ ಇವಾಗ ನೀವು ಇಷ್ಟು ಪ್ರಾಡಕ್ಟ್ಸ್ ಎಲ್ಲ ತೋರಿಸಿದ್ದೀರಾ. ಸೊ ಇವಾಗ ನೀವು ಇದನ್ನ ಲೈಕ್ ರಿಟೇಲರ್ ಕೂಡ ಸೇಲ್ ಮಾಡ್ತಿದ್ದೀರಾ. ಇವಾಗ ಯಾರೋ ತೊಗೊಬೇಕು, ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೇಕಂದ್ರೆ ಅವ್ರು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ಬೇಕಂದ್ರೆ ಕೊಡ್ತೀವಿ ಸರ್. ಹೋಲ್ಸೇಲ್ ಪ್ರೈಸಸ್ ಸಬ್ ಡೀಲರ್ಸ್ಗಾಗಲಿ ರಿಟೇಲರ್ಸ್ಗಾಗಲಿ ಸಪ್ಲೈ ಮಾಡ್ತೀವಿ. ಅಟ್ ದ ಬೆಸ್ಟ್ ರೀಸನಬಲ್ ಪ್ರೈಸಸ್. ಎಲ್ಲಿದ್ರು ಆಲ್ ಓವರ್ ಇಂಡಿಯಾ, ಆಲ್ ಓವರ್ ಇಲ್ಲಿ ಇಂಡಿಯಾ ಇದ್ರು ಮಾಡಿ. ಓಕೆ ಸರ್. ಓಕೆ, ಥ್ಯಾಂಕ್ ಯು ಸರ್ ಇನ್ಫಾರ್ಮೇಶನ್. ಸರ್ ಇವಾಗ ನಮ್ಮ ಹತ್ರ ಒಂದು ಬೇರೆ ಜನರೇಟರ್ ಇದೆ, ಅದನ್ನ ಸರ್ವಿಸ್ ಮಾಡಬೇಕು ಅಂದ್ರೆ ತಗೊಂಡ್ಬರ್ಬೋದಾ ಹೆಂಗೆ ಸರ್? ತಗೊಂಡ್ಬರ್ಬೋದು. ಯಾವುದೇ ಕಂಡೀಷನ್ ಅಲ್ಲಿ ಇದ್ರು ತಗೊಂಡ್ಬಂದ್ರು ನಾವು ಸರ್ವಿಸ್ ಮಾಡಿ ಕೊಡ್ತೀವಿ. ಹೋಂಡಾ ಐಟಮ್ ಸಿಗುತ್ತೆ, ಜೆನ್ಯೂನ್ ಪಾರ್ಟ್ಸ್ ಎಲ್ಲ ಹಾಕಿ ಸರ್ವಿಸ್ ಮಾಡಿ ಕೊಡ್ತೀವಿ. ನಿಮ್ಗೆ ಯಾವುದೇ ಕಂಡೀಷನ್ ಇರಲಿ ತಂದು ಕೊಟ್ಟರು ನಾವು ಟೈಮ್ ಕೊಡಬೇಕು, ಮಾಡಿ ಕೊಡ್ತೀವಿ. ಓಕೆ. ನೆಕ್ಸ್ಟ್ ಇವಾಗ ನಾವು ಈ ಜನರೇಟರ್ಸ್ ಏನಾದ್ರು ತಗೊಂಡ್ಬೇಕಾದ್ರೆ ನಮ್ಮ ಹಳೆ ಜನರೇಟರ್ ಯಾವುದೇ ಕಂಪನಿ ಇದ್ರು ಕೊಟ್ಬಿಟ್ಟು ಎಕ್ಸ್ಚೇಂಜ್ ಮೇಲೆ ಕೊಡ್ತೀವಿ. ಯಾವುದೇ ಕಂಪನಿ ಇದ್ರು ತಗೋತೀವಿ. ಲೋಡ್ ಮೇಲೆ ಕ್ಯಾಲ್ಕುಲೇಷನ್ ಮಾಡಿ ತಗೊಂಡು ಬೈಯಿಂಗ್ ತಗೊಂಡು ಹೊಸ ಜನರೇಟರ್ ಕೊಡ್ತೀವಿ. 1 kV to 7 kV ವರೆಗೂ ತಗೋತೀವಿ. ಸರ್ ನಿಮ್ದು ಇವಾಗ ಟೈಮಿಂಗ್ಸ್ ಅಂದ್ರೆ ಎಷ್ಟೊತ್ತಿಂದ ಎಷ್ಟೋ ತನಕ ಇರುತ್ತೆ ಸರ್? ಮಾರ್ನಿಂಗ್ 10 to ಈವ್ನಿಂಗ್ 8 o'clock ವರೆಗೂ ಇರ್ತೀವಿ ಸರ್. ಕಾಲ್ ಮಾಡ್ಬೇಕಂದ್ರೆ ಅದೇ ಟೈಮ್ಗೆ ಮಾಡ್ಬೋದು? ಹೌದು, ಎನಿ ಟೈಮ್ ಮಾಡ್ಬೋದು.
ರಿಕ್ವೈರ್ಮೆಂಟ್ ಯಾವುದೇ ರೀತಿ ಜನರೇಟರ್ಸ್ ಆಗಲಿ ವಾಟ್ಸಪ್ಪಲ್ಲಿ ಬೇಕಾದ್ರೂ ಕಾಂಟ್ಯಾಕ್ಟ್ ವಾಟ್ಸಪ್ಪಲ್ಲೂ ಮಾಡ್ಬೋದು, ಕಾಲ್ ಮಾಡ್ಬೋದು. ನಿಮಗೆ ವಾಟ್ಸಪ್ ಮಾಡಿದ್ರೆ ಎಲ್ಲ ಪ್ರಾಡಕ್ಟ್ ಕ್ಯಾಟ್ಲಾಗು, ಡೀಟೇಲ್ಸು, ಪ್ರೈಸು ಎಲ್ಲ ಇಮಿಡಿಯೇಟ್ ಕಳಿಸ್ತೀವಿ. ಓಕೆ ಸರ್. ನೆಕ್ಸ್ಟ್ ಎಲ್ಲ ಡೇನೂ ವರ್ಕಿಂಗ್ ಇರುತ್ತಾ ಅಥವಾ ಏನಾದ್ರು ಆಫ್ ಇರುತ್ತಾ ಅಂತ? ಇಲ್ಲ ಸರ್, 7 ಡೇಸು ವರ್ಕಿಂಗ್ ಇರುತ್ತೆ. 7 ಡೇಸು ವರ್ಕಿಂಗ್ ಇರುತ್ತೆ. ಸೊ ಬರೋಕ್ಕೆ ಮುಂಚೆ ನೀವು ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ ಬರ್ಬೋದು. ಓಕೆ ಸರ್. ಓಕೆ. ಸೊ ಇವ್ರ ಲೊಕೇಶನ್ ಆ್ಯಂಡ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಸೊ ಥ್ಯಾಂಕ್ ಯು ಸರ್, ಡೀಟೇಲ್ಸ್ ಕೊಡಿ. ಥ್ಯಾಂಕ್ ಯು.